ಏಳು ಕ್ಷೇತ್ರದ ಅನ್ಸಿದೆ, ಯಾರಾದ್ರೂ ಈ ಇಂಟರ್ವ್ಯೂನ ಮೊದಲಿಂದ ಕಡೆಯವರೆಗೂ ನೋಡ್ತಾ ಇದ್ರೆ ಮಂಡ್ಯ ಚುನಾವಣೆ ಏನಾಗತ್ತೆ ಅಂತ ಪ್ರಶ್ನೆ ಕೇಳಕ್ ಹೋಗಲ್ಲ. ಮಂಡ್ಯ ಈ ಸರಿ ಲೋಕಸಭೆ ಚುನಾವಣೆ ಏನಾಗತ್ತೆ ಅಂತ ಪ್ರಶ್ನೆ ಕೇಳಕ್ ಹೋಗಲ್ಲ. ಒಂದು ಇಲ್ಲ, ಇದು ಒಂದೇ ಸೈಡ್ ಚುನಾವಣೆ, ಒಬ್ರು ಗೆದ್ಬಿಟ್ರು ಅಂತ ಯಾರೋ ಬರ್ಕೊಂಡಂತ ಕುತ್ಕೊಳ್ಳಲ್ಲ. ಬಟ್ ಒಂದ್ ಜನಗಳ ರಾಜಕಾರಣ ಅರ್ಥ ಆಗತ್ತೆ ಅಂತ. ಏನಾಗತ್ತೆ, ನಾನು ಚುನಾವಣೆ ಆಯ್ತು ಈ ಸಂಜೆಲಿ ಕುತ್ಕೊಂಡು ಕೇಳ್ತೀನಿ, ಇಲ್ಲ ಸರ್ ನಿಮಗೆ ನಿಮಗೆ ಕಷ್ಟ ಗೆಲ್ಲಲ್ಲ ಅಂತ. ಮಳವಳ್ಳಿ ಒಂದೇ ಸಾರ್ ರಿಸಲ್ಟು, ಎಲ್ಲ ಜೆ ಡಿ ಎಸ್ ಅಂತಾರೆ, ನಾನು ಸಿಟ್ಟೇ ಬರಲ್ಲ, ಅವನಿಗೆ ತಾಳ್ಮೆ ಅಂದಿರ್ತೀನಿ, ಒಬ್ರಿಗೂ ಹೇಳಲ್ಲ ನಾನು. ಬೈ ಚಾನ್ಸ್ ಕೆಟ್ಟದ್ದು ಯೋಚನೆ ಮಾಡ್ಬೇಕಲ್ಲ, ಬೈ ಚಾನ್ಸ್ ನಾನು ಸೋತರೆ ನನ್ನ ಹೆಂಡತಿಗೆ ಹೇಳಲ್ಲ, ನನ್ನ ಮಕ್ಳಿಗೆ ಹೇಳಲ್ಲ, ನನ್ನ ಫ್ರೆಂಡ್ಸ್ಗೆ ಹೇಳಲ್ಲ, ಬೈ ಚಾನ್ಸ್ ಸೋತರೆ. ತೀರ್ಮಾನ, ನನ್ನ ಮಗ ಅಮೇರಿಕಾದಲ್ಲಿದ್ದ, 2 ತಿಂಗಳ ಮಟ್ಟಿಗೆ ಸೀದಾ ನನ್ನ ಹೆಂಡತಿಗೆ ಒಂದು ಟಿಕೆಟ್, ನನಗೊಂದು ಟಿಕೆಟ್ ಮಾಡಿಸ್ಕೊಂಡು ಸಿಮ್ ಚೇಂಜ್ ಮಾಡಿ ಹೊಸ ಸಿಮ್ ಹಾಕೊಂಡು ಅಮೆರಿಕಾ ಹೋಗೋದು ತೀರ್ಮಾನ ಮಾಡ್ಕೋತೀನಿ ನನ್ನ ಮನಸ್ಸಿನಲ್ಲಿ. ನನ್ನ ಹೆಂಡತಿಗೆ ಹೇಳಲ್ಲ, ಬೈ ಚಾನ್ಸ್ ಡಿಫೀಟ್ ಆದರೆ ಏನು ಮಾಡಿ, ಇಲ್ಲಿಗೆ ರಾಜಕಾರಣಕ್ಕೆ ಮನೆ ಮಂಡ್ಯದಲ್ಲೇ ಗೆಲ್ಬೇಕು, ನಿಂತ್ಕೋಬೇಕು, ಇಲ್ಲ ಬೇರೆ ಕಡೆ ನಿಂತ್ಕೊಳ್ಳಿ. ವೇಣುಗೋಪಾಲ್ ಫೋನ್ ಮಾಡಿ ಹೇಳ್ತಾರೆ ಇಲ್ಲಿ ಬೇಡ ಕಟ್ಟಾಗುತ್ತೆ, ರಿಪೋರ್ಟ್ ಇಲ್ಲ ನಿಮಗೆ. ಸಿದ್ದರಾಮಯ್ಯವ್ರು ಹೇಳ್ತಾರೆ ಬೇಡ ಕಟ್ಟಾಗುತ್ತೆ, ನಾಗಮಲ ಬೇಡ ಮಂಡ್ಯಕ್ಕೆ ಹೋಗು ಅಂತ. ಡಿ ಕೆ ಹೇಳ್ತಾರೆ, ನಮ್ಮ ನರೇಂದ್ರ ಸ್ವಾಮಿ ಹೇಳ್ತಾರೆ, ನಮ್ಮ ಬಾಲು ನೋಡು ಕಟ್ಟಾಗುತ್ತೆ, ನಾವು ಗೆಲ್ಲದಿರು ಪರವಾಗಿಲ್ಲ, ನೀನು ಒಬ್ಬನಾರ ಗೆಲ್ಲಪ್ಪ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ. ನಮ್ಮ ಮಾಗಡಿ ಬಾಲು, ನಮ್ಮ ಶ್ರೀರಂಗಪಟ್ಟಣ ಎಮ್ ಎಲ್ ಎ ಹೇಳ್ತಾರೆ, ನಾವು ಗೆಲ್ಲದಿರು ಪರವಾಗಿಲ್ಲ, ನೀನು ಒಬ್ಬನಾರ ಗೆಲ್ಲಪ್ಪ. ಎಲ್ಲ 3 ಜನ ಒಕ್ಕಲಿಗರು ಬಂದು 3 ಜನ ಮತ್ತೆ ಲೈಫ್ ಹೊಟ್ಟೋಯ್ತು ಅಂದರೆ ನಗ್ತಾರೆ, ನೀನು ಒಬ್ಬನಾರ ಗೆಲ್ಲು ಬೇಡ ಶಿಫ್ಟ್ ಮಾಡು ಅಂತ. ಇಲ್ಲ, ನನ್ನ ಕಟ್ಟ ಕಾಲದಲ್ಲಿ ನಾನು ಮುಂದೆ ಗೆಲ್ಸೋದು, ನನ್ನ ರಾಜಕಾರಣ ಕೊನೆ ಇಲ್ಲಿಂದಲೇ ಆಗಲಿ. ನೀವು ನನ್ನ ಸ್ಟುಡಿಯೋದಲ್ಲಿ ಕೂತಿ ಮಾತನಾಡಿದ್ರಿ, ಯಾವುದೇ ಬೇರೆ ಕ್ಷೇತ್ರಕ್ಕೆ ಹೋಗಲ್ಲ, ನಿಮ್ಮ ಸ್ಟುಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಇದ್ರಿ. ಶಿವಕುಮಾರ್ ನಾನು ನಾಗಮಂಗಲದಿಂದಲೇ ಸ್ಪರ್ಧೆ ಮಾಡ್ತೀನಿ. ನನಗೆ ಎಲ್ಲರೂ ಹೇಳಿ, ಒಬ್ಬರೇ ಒಬ್ಬರು ನನಗೆ ಧೈರ್ಯ ಕೊಟ್ಟರು, ನಮ್ಮ ಅಜ್ಜಯ್ಯ ವೀರ ಗಂಗಾಧರೇಶ್ವರ ಗುರುಗಳು 3 ತಿಂಗಳು ಎಲ್ಲ ಹಿಂಗಂತಾರಲ್ಲ ಏನು ಅಂತ ಕೇಳಿದೆ, ಹೇಳಿದ್ರು ನೀನು ಗೆಲ್ತೀಯ, ಧೈರ್ಯವಾಗು, ಯಾರು ಮಾತು ಕೇಳಬೇಡ, ಧೈರ್ಯವಾಗು ಧೈರ್ಯವಾಗು, ಇವತ್ತೇ ಚುನಾವಣೆ ಆದರೂ ನೀನು 5,000 ಗೆಲ್ತೀಯ. ಬಟ್ ಆದರೆ ನನ್ನ ಆಸೆ ಜಾಸ್ತಿ ಗೆಲ್ಬೇಕು ಲೀಡಲ್ಲಿ ಅಂತ. ನಾನು ಇಲ್ಲಿ ಕೂತ್ಕೊಂಡು ನಾನು ಎಲ್ಲ ಚುನಾವಣೆ ಮುಗಿಸ್ದೆ, ಏನೋ ಒಂದು ಸಣ್ಣ ವ್ಯತ್ಯಾಸ ಆಯಿತು, ಎಲ್ಲರೂ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಬೇಜಾರಾಯಿತು. ನಾನು ಕ್ಯಾಂಪೇನ್ ಎಲ್ಲ ಮುಗಿಸಿದೆ, ಇಲ್ಲಿಂದ 1 ಅವರ್ ಬೆಂಗಳೂರಿಗೆ, ಬೆಂಗಳೂರಿಗೆ ಹೊರಟೋದೆ, ನಮ್ಮ ಹುಡುಗ ಒಬ್ಬ ರಘುವೀರ್ ಗೌಡನ ಕರೆಸ್ದೆ, ಬೇಜಾರಾಯಿತು. ಏನೇ ಹಂಗೆಲ್ಲ ಅಂತಾರೆ, ಏನೇ ಮಾಡೋದು, ಏನೇ ಅವರೆಲ್ಲ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ದುಡ್ಡು ಅಂತಾರೆ, ನನ್ನ ಹತ್ರ ಮುಗಿದೋಯ್ತು. ಈಗ ಮತ್ತೆ ಇನ್ನೊಂದ್ಸಲಿ ಸಾಲ ಮಾಡೋದು ಕೊಡೋದು ಎಲ್ಲಿಂದ ತರೋದು ಏನು, ಭಾಳ ಜನ ಆಯಿತು ನಾವು ಸಹಾಯ ಮಾಡ್ತೀವಿ ಅಂತಾರೆ, ನಿಮ್ಗೆ ಎಷ್ಟು ಬೇಕು ಹೇಳಿ ಅಂತಾರೆ. ಆದರೆ 2ನೇ ಟ್ರಿಪ್ ಕೊಡೋದು ಎಷ್ಟು ಸರಿ, ಕೊಡೋಕ್ಕಾಗತ್ತಾ, ತಲುಪುತ್ತಾ, ಈಗ ತಿರ್ಗಾ ಮತ್ತೆ ಸಾಲ ಮಾಡಬೇಕು. 1 ಗಂಟೆ ಫ್ರೀಯಾಗಿ ಕಾಫಿ ಕುಡಿದು ಯೋಚನೆ ಮಾಡ್ತೀನಿ, ಬೇಡ, ದೇವ್ರ ಮೇಲೆ ಭಾರ ಆಗ್ತೀನಿ, ನಮ್ಮ ಅಜ್ಜನ ಮೇಲೆ ಭಾರ ಆಗ್ತೀನಿ, ಅವತ್ತು ನಮ್ಮ ಅಜ್ಜ ನನಗೆ ಸಿಕ್ಕಲ್ಲ, ಸೊ ತೀರ್ಮಾನ ಮಾಡ್ತೀನಿ. ಅಲ್ಲಿಂದ ಫೋನ್ ಹೊಡಿತೀನಿ, ಅಲ್ರಿ ಏನೂ ಇಲ್ಲ, ಏನು ಮಾಡಿದ್ದೀವಿ ಅಷ್ಟೇ ಕ್ಲೋಸ್, ದಯಮಾಡಿ ಕೈ ಮುಗಿರಿ, ನಾಳೆ ಬೆಳಿಗ್ಗೆ ಪೋಲಿಂಗ್ ಸ್ಟೇಷನ್ ಹತ್ರ ವೋಟ್ ಹಾಕ್ಸಿಬಿಡಿ. ಸೊ ಸೀದಾ ಬರ್ತೀವಿ, ಪೋಲಿಂಗ್ ಸ್ಟೇಷನ್ ಮುಗಿಯುತ್ತೆ, ಎಲ್ಲ ಆಗುತ್ತೆ. ಆದಮೇಲೆ ನಾನು ಈ ಸಂಜೆಗೆ ಹೋಗ್ತೀನಿ, ಎಲ್ಲ ಇಂಟೆಲಿಜೆನ್ಸಿ ರಿಪೋರ್ಟು ಸೋಲುತ್ತೆ ಅಂತಾರೆ. ಆಯಿತು, ರಿಸಲ್ಟು ರಿಸಲ್ಟ್ ಬರೋದು ಸರ್, 7 ಗಂಟೆಗೆ ಸ್ನಾನ ಮಾಡಿ 8 ಗಂಟೆಗೆ ಸ್ಟಾರ್ಟ್ ಕೂತ್ಕೋತೀನಿ ರೂಮಲ್ಲಿ. ನಮ್ಮ ದಿನೇಶ್ ಗುಳಿ ಕೂಡ ಫೋನ್ ಮಾಡ್ತಾನೆ, ಅಣ್ಣ ಅಂತ, ಏನಪ್ಪ ಅಣ್ಣ, ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ, ACCಯಿಂದ ಫೋನ್ ಮಾಡಿದ್ರು. ಏನು, ಮಂಡ್ಯದಲ್ಲಿ ಒಂದೇ ಸೀಟ್ ಅಂತ ಕಾರಣ 6 JDS ಅಂತೆ, ಯಾವುದು ಮಳವಳ್ಳಿ ಒಂದೇ ಅಂತ ಗೆಲ್ಲೋದು ಕಾಂಗ್ರೆಸ್, ಇನ್ನೊಂದು ಅವರ್ ಸ್ಟಾರ್ಟ್ ಆಗುತ್ತೆ ಕಣೋ, ನೋಡೋಣ ಬಿಡು, ಕೆಳಗಡೆ 8:30ಗೆ ಬರ್ತೀನಿ, ಕೆಳಗಡೆ ಕೂತ್ಕೋತೀನಿ ಮಂಡ್ಯಕ್ಕೆ. ನಾನು ಇಷ್ಟೆಲ್ಲ ಹೇಳಿದ್ಮೇಲೆ ಯಾವ ಧೈರ್ಯ, ನಮ್ಮ ಅಜ್ಜ ಹೇಳಿದ್ರದ್ದು ಒಂದ್ಬಿಟ್ಟು ಯಾವ ನನಗೆ ಪಾಸಿಟಿವ್ ಇಲ್ಲ, ಕೆಳಗಡೆ ಕೂತ್ಕೋತೀನಿ. 8:30 ಸ್ಟಾರ್ಟಿಂಗ್ ಬೂತ್ ಒಂಚೂರು ಹಿನ್ನಡೆ, 2ನೇ ಬೂತ್ ನನಗೆ, 3ನೇ ಬೂತ್ ಹಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಸೈಕಲ್ ಆಡಿ 10:30 ಪಿಕಪ್ ಆಗುತ್ತೆ, ಮೈನಸ್ ಆಗಿದೆಲ್ಲ ಹಂಗೆ ಪ್ಲಸಲ್ಲಿ ಹೋಗುತ್ತೆ. ಹೆಲ್ತಿ 6 ಸೀಟು, 5 ಸೀಟ್ ಆಯಿತು, ಕೊನೆಗೆ 6 ಸೀಟ್ ಆಯಿತು. ನಂದು ಒಂಥರ ಎಂಥ ಕತೆ, ದಂತ ಕತೆ ಅಂತ ಅನ್ನಂಗೆ ಬಂದಿದೆ. ಇವತ್ತು ಇವತ್ತು ಮಂಡ್ಯದಲ್ಲಿ ನಿಮಗೆ ಗೊತ್ತಿಲ್ಲ ಶಿವಕುಮಾರ್, ರಾತ್ರಿ 1 ಗಂಟೆಗೆ ಬಂದರೂ ಜನ ಮಾತಾಡಿಸ್ತೀನಿ. ನಾನು ಎಲ್ಲೋ ಹೋಗಿ ಸುಸ್ತಾಗಿ 1:30 ಹೋಗಿ ತಲುಪಿದ್ರು, ಯಾರೋ ಕೂತವ್ರೆ ಕಾಯ್ತಾವ್ರೆ ಅಂದರೆ ಹೋಗಿ ಮಾತಾಡಿಸ್ಬಿಟ್ಟು ಮನೆಗೆ ಕೂತೀನಿ.
ನಾನು 5 ಗಂಟೆಗೆ ಎದ್ದು ಯಾವುದೋ ಫ್ಲೈಟ್ಗೆ ಹೋಗ್ಬೇಕು ಅಂತ ಹೊರಟಿದ್ರೆ ಕೇಳ್ತೀನಿ ಜನ ಇದ್ದಾರ ಅಂತ. ಯಾಕೆಂದ್ರೆ ಒಂದ್ಸಲ 5 ಗಂಟೆಗೆ ಬಂದಿರ್ತಾರೆ, ಇಲ್ಲ ಯಾರೋ 4 ಜನ ನಿಂತವ್ರೆ ಅಂತ ಕರೆದ್ಬಿಟ್ಟು ಮಾತಾಡ್ಬಿಟ್ಟು ಹೋಗ್ತೀನಿ. ಇಲ್ಲಿಂದ ಹೊರಡ್ತೀನಿ ಕುಣಿಗಲ್ವರೆಗೂ ನೆಲ ನಮ್ಮ 10 ಕಡೆ ನಿಂತಿರ್ತಾರೆ ಕೆಲವು ಟೈಮ್. ಇಲ್ಲಿದ್ದರೆ ಜನ ಇರ್ತಾರೆ ಅಂತ ಅಲ್ಲೆಲ್ಲೋ ಒಬ್ಬ ನಿಂತಿರ್ತಾನೆ, ಅಲ್ಲೆಲ್ಲೋ ಒಬ್ಬ ನಿಂತಿರ್ತಾನೆ, ನಿಲ್ಲಿಸ್ತೀನಿ. ಮಂಡ್ಯದಿಂದ ಬರ್ಬೇಕಾದ್ರೆ ಚನ್ನಪಟ್ಟಣದಿಂದ ಸ್ಟಾರ್ಟ್ ಆಗ್ತಾರೆ ಮಂಡ್ಯದಲ್ಲಿ, ಆದರೂ ನನ್ನ ಜನ ಇನ್ನೂ ಕೈಗೆ ಸಿಕ್ಕಲ್ಲ ಅಂತಾರೆ, ಫೋನ್ ಎತ್ತಲ್ಲ ಅಂತಾರೆ. ಯಾವಾಗಲೂ ಫೋನ್ ಇಟ್ಕೊಂಡಿರೋಕ್ಕಾಗಲ್ಲ, ಮೀಟಿಂಗು ಸಭೆ ಸಮಾರಂಭ ಇಲಾಖೆ ರಿವ್ಯೂ ಇರ್ತವೆ, ಆಗಲ್ಲ. ಜನ ಬೇಜಾರು ಮಾಡ್ಕೋತಾರೆ. ಅವ್ರ ಕೈ ಮುಗಿದು ಹೇಳ್ತೀನಿ ಆ ಕಷ್ಟ ಇದೆ. ನನ್ನ ಜೊತೆ ಕೆಲವರೆಲ್ಲ ನೇರವಾಗಿ ನನಗೆ ಮಾತಾಡೋ ಅಭ್ಯಾಸ, ಅವ್ರಿಗೆ ಪಿ ಎಗೆ ಫೋನ್ ಮಾಡೋ ಅಭ್ಯಾಸ ಇಲ್ಲ, ಮಾಡೋಕ್ಕೆ ಇಷ್ಟ ಇಲ್ಲ, ನನಗೇ ಮಾಡಬೇಕು ನಾನೇ ಎತ್ತಬೇಕು ಅಂತಾರೆ. ನನ್ನ ಪಿ ಎಗೆ ನನಗೆ ಏನು ಮ್ಯಾನೇಜ್ ಮಾಡೋಕ್ಕೆ, ಕೆಲವ್ರು ಮಾಡ್ತಾರೆ ಕೆಲವ್ರು ಮಾಡೋಲ್ಲ. ಬೆಂಗಳೂರಿಂದ ಹೊರಟ್ರೆ 4 ಸಲ ನನಗೆ ಮಾಡ್ತಾರೆ ಎಲ್ಲಿದ್ದೀರಾ ಅಂತ, ಓ ಯಾಕೆ ಅಂತ ಅಂದರೆ ನಾ ಅದು ಅಭ್ಯಾಸ. ಈ ಥರದ್ದೆಲ್ಲ ಮಾಡಿದ್ರು ಸೊ ನನಗೆ ಒಂದು ಕಮಿಟ್ಮೆಂಟ್ ಇದೆ, ಈ ಜಿಲ್ಲೆ ಜನಕ್ಕೆ ಏನಾರ ಮಾಡಬೇಕು, ಒಂದಷ್ಟು ಅಭಿವೃದ್ಧಿ ಮಾಡಬೇಕು. ಈ ಮಂಡ್ಯ ಜಿಲ್ಲೆನ ಒಂದು ಬೇರೆ ಜಿಲ್ಲೆ ಥರ ನಾನು ನೋಡಬೇಕು ಅನ್ನೋ ಆಸೆ. ಅದರಿಂದ ನನ್ನ ಕಡೆದಾಗಿ ಅರ್ಥಕ್ಕೆ ಬಂತು.